2 ಎಲೆ ದೊಡ್ಡಪತ್ರೆ, 3 ಬೆಳ್ಳುಳ್ಳಿ ಹೆಸಳು, ಹಾಗೆಯೇ 4 ರಿಂದ 5 ಮೆಣಸು, ಸ್ವಲ್ಪ ಉಪ್ಪು ಇವೆಲ್ಲನ ಬಳಸ್ಕೊಂಡು ಕೆಮ್ಮು ಅಥವಾ ಕಫನ ಯಾವ ರೀತಿ ಕಡಿಮೆ ಮಾಡ್ಕೋಬೇಕು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ದೊಡ್ಡಪತ್ರೆ ಎಲೆ ತೊಗೊಂಡಿದ್ದೀನಲ್ವ, ಇದನ್ನು ಆಲ್ಮೋಸ್ಟ್ ಎಲ್ಲರೂ ನೋಡೇ ಇರ್ತೀರ. ನೋಡೋದಕ್ಕೆ ಸ್ವಲ್ಪ ದಪ್ಪ ಇರುತ್ತೆ, ಹಾಗೆ ತುಂಬ ಗಾಢವಾದ ವಾಸನೆಯೂ ಕೂಡ ಹೊಂದಿರುತ್ತೆ. ಇದನ್ನು ಅಡುಗೆಯಲ್ಲಿ ಅಥವಾ ಆಯುರ್ವೇದದಲ್ಲಿ ತುಂಬಾ ಬಳಕೆ ಮಾಡ್ತಾರೆ. ಮಕ್ಕಳಿಗಾಗಿರ್ಬೋದು ಅಥವಾ ಅಷ್ಟೇ ಅಲ್ಲದೆ ದೊಡ್ಡವರು ಕೂಡ ಈ ಎಲೆನ ಬಳಸ್ಬೋದು. ನೆಗಡಿ, ಕೆಮ್ಮು, ಕಫ, ತಲೆಭಾರ ಆಗಿರ್ಬೋದು ಮತ್ತು ಅಜೀರ್ಣ ಸಮಸ್ಯೆಗಳಿರುತ್ತಲ್ವ, ಇಂಥ ಸಮಸ್ಯೆಗಳಿಂದ ನಾವು ಈ ಎಲೆನ ಬಳಸೋದ್ರಿಂದ ನಾವು ಮುಕ್ತಿನ ಪಡಿಬೋದು ಅಂತಲೇ ಹೇಳ್ಬೋದು. ಹಾಗೆಯೇ ಮೆಣಸುಕಾಳು ಬಗ್ಗೆ ಹೇಳೋದಾದರೆ, ಈ ಮೆಣಸುಕಾಳನ್ನು ಸಾಕಷ್ಟು ಅಡುಗೆ ಪದಾರ್ಥಗಳಲ್ಲಿ ಬಳಕೆ ಮಾಡ್ತಾರೆ. ಅಂದರೆ ಇದು ಆರೋಗ್ಯದ ವಿಚಾರಕ್ಕೆ ಬಂದರೆ ಈ ಮೆಣಸುಕಾಳಲ್ಲಿ ವಿಟಮಿನ್ ಅಂಶಗಳು ಇರೋದ್ರಿಂದ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿನ ಹೆಚ್ಚೋದ್ರ ಜೊತೆಗೆ ದೇಹದಲ್ಲಿ ಇರ್ತಕ್ಕಂಥ ಕೆಟ್ಟ ಕೊಲೆಸ್ಟ್ರಾಲ್ನ ರಿಮೂವ್ ಮಾಡಿ ಕೊಬ್ಬಿನ ಅಂಶ ಕರಗಿಸೋದ್ರ ಜೊತೆಗೆ ದೇಹದ ತೂಕನ ಕಡಿಮೆ ಮಾಡೋದಕ್ಕೂ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ 2 ದೊಡ್ಡ ಪತ್ರೆ ಎಲೆ ತೊಗೊಂಡಿದ್ದೀನಲ್ಲ, ಇದನ್ನು ನೀಟಾಗಿ ನೀರಲ್ಲಿ 1-2 ರಿಂದ 3 ಸಲ ಅದ್ರ ಮೇಲೆ ಕೂತಿರ್ತಕ್ಕಂಥ ಧೂಳಾಗಿರ್ಬೋದು ಇದನ್ನೆಲ್ಲ ಹೋಗೋ ಥರ ನೀಟಾಗಿ ತೊಳ್ಕೊಬೇಕು. ಅದ್ರ ಜೊತೆ ಅದನ್ನು ನೀರೆಲ್ಲ ತೆಗೆದ್ಬಿಟ್ಟು ಈ ಮೆಣಸುಕಾಳು ಅಂತಂದೇಳಿ ನಾವೇನು ತೊಗೊಂಡಿದ್ವ ಅದನ್ನು ಆ ಎಲೆ ಒಳಗೆ ಸೇರಿಸ್ಕೋಬೇಕು. ಇಷ್ಟು ಹಾಕ್ಕೊಂಡಿಲ್ಲ ಅಂತಂದರೆ ಅಟ್ಲೀಸ್ಟ್ 2 ರಿಂದ 3 ಮೆಣಸನ್ನು ಹಾಕ್ಕೊಳ್ಳಿ. ನೆಕ್ಸ್ಟ್ ಆಮೇಲೆ 3 ಬೆಳ್ಳುಳ್ಳಿ ತೊಗೊಂಡಿದ್ನಲ್ಲ ಅದನ್ನು ಸಮೇತ ಆ ಎಲೆ ಜೊತೆ ಸೇರಿಸ್ಕೋಬೇಕಾಗತ್ತೆ. ಈ ರೀತಿ ಸೇರಿಸ್ಕೊಂಡು ಈಗ ಉಪ್ಪು ತೊಗೊಂಡಿದ್ನಲ್ಲ, ಉಪ್ಪು ಅಂದರೆ ಜಾಸ್ತಿ ಹಾಕ್ಕೊಳ್ಳೋದೇನು ಬೇಡ, 2 ರಿಂದ 3 ಹರಳಷ್ಟು ಉಪ್ಪು ಹಾಕ್ಕೊಂಡ್ರೆ ಸಾಕು. ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ದಿನ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಇದನ್ನು ಸೇವಿಸೋದ್ರಿಂದ ಕೆಮ್ಮು ಅಥವಾ ಕಫನ ನಾವು ಕಂಟ್ರೋಲ್ ಮಾಡ್ಕೋಬೋದು, ಅಂದರೆ ವಾಸಿಯಾಗುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಅಟ್ಲೀಸ್ಟ್ 1 ವಾರ ಅಂದರೆ 4 ರಿಂದ 5 ದಿನನಾದರೂ ನೀವು ಇದನ್ನು ಮಾಡ್ತಾ ಬಂದರೆ ಕಂಪ್ಲೀಟಾಗಿ ವಾಸಿಯಾಗುತ್ತೆ ಅಂತಲೇ ಹೇಳ್ಬೋದು. ಬೆಳ್ಳುಳ್ಳಿ ಬಂದುಬಿಟ್ಟು ಇದು ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳನ್ನ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಮತ್ತು ಅಧಿಕ ರಕ್ತದೊತ್ತಡ ಇರೋರು ಇದನ್ನು ಬಳಸೋದು ತುಂಬ ಒಳ್ಳೆಯದಂತಲೇ ಹೇಳ್ಬೋದು. ಇದನ್ನು ಸೇವನೆ ಮಾಡೋದ್ರಿಂದ ಉರಿಯೂತದ ಸಮಸ್ಯೆ ಆಗಿರ್ಬೋದು ಅಥವಾ ರಕ್ತದಲ್ಲಿನ ಸಕ್ಕರೆ ಮಟ್ಟನ ಕಡಿಮೆ ಮಾಡೋದಕ್ಕೂ ಸಹಾಯ ಮಾಡುತ್ತೆ. ಈ ಬೆಳ್ಳುಳ್ಳಿಯಲ್ಲಿ ವಿಟಮಿನ್ ಬಿ ಮತ್ತು ವಿಟಮಿನ್ ಸಿ ಅಂಶಗಳನ್ನು ಸಮೇತ ಒಳಗೊಂಡಿರುತ್ತೆ. ಹಾಗೆಯೇ ಉಪ್ಪಲ್ಲಿ ಬಂದುಬಿಟ್ಟು ಅಡುಗೆಯಲ್ಲಿ ತುಂಬ ರುಚಿ ಕೊಡೋದಂತಂದರೆ ಉಪ್ಪಂತಲೇ ಹೇಳ್ಬೋದು. ಗಾದೆ ಮಾತೇ ಇದೆ, ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿ ಇಲ್ಲ ಅಂತಂದೇಳಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಥ್ಯಾಂಕ್ ಯು.